So hello guys, welcome back to Anu Creations. Namaste. ಇವತ್ತಿನ ವಿಡಿಯೋ ಏನಪ್ಪ ಅಂತ ನೀವು ತಮ್ಮನೆಲ್ಲ ನೋಡಿರ್ತೀರ. ಎಸ್ ಆಫ್ ಕೋರ್ಸ್ ಒಂದು ಒಳ್ಳೆ ಫುಡ್ ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ನಾನು ಇವತ್ತು ಶೇರ್ ಮಾಡ್ತಿರೋ ವಿಡಿಯೋ. ಅದಕ್ಕೆ ಮುಂಚೆ ನೀವು ಯಾವ ಥರ ಇದ್ದೀರ ಅಂತ ನನ್ನ ಜೊತೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಟೇಕ್ ಅ ಮೊಮೆಂಟ್ ಆ್ಯಂಡ್ ಸಬ್ಸ್ಕ್ರೈಬ್. ಹಾಗೆ ಇವತ್ತಿನ ವಿಡಿಯೋ ನಾನು ಆಗಲೇ ಹೇಳಿದಾಗೆ ತುಂಬಾ ಹೆಲ್ಪ್ಫುಲ್, ತುಂಬಾ ಒಂದು ಡಯಟ್ ಪ್ಲ್ಯಾನ್ ಎಲ್ಲದಕ್ಕೂ ಹೆಲ್ಪ್ ಮಾಡುತ್ತೆ ನಿಮಗೆ. ಸೊ ಏನಪ್ಪ ಅಂತಂದರೆ ಒಂದು ಓಟ್ಸ್ ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಈ ಒಂದು ರೆಸಿಪಿಯಿಂದ ನಿಮಗೆ ತುಂಬ ಬೆನಿಫಿಟ್ಸ್ ಇದೆ. ಯಾವ ಥರ ಏನು ಅಂತ ನೀವು ಕೇಳೋದಾದರೆ, ಒಂದು ಒಳ್ಳೆ ಗುಡ್ ಡಯಟ್ನ ಮೇಂಟೈನ್ ಮಾಡೋಕ್ಕೆ ಓಟ್ಸ್ ಹೆಲ್ಪ್ ಮಾಡುತ್ತೆ ನಿಮಗೆ. ಹಾಗೆ ನಿಮ್ಮ ಬಾಡಿಯಲ್ಲಿ ಲ್ಯಾಕ್ ಆಫ್ ವಿಟಮಿನ್ಸ್, ಲ್ಯಾಕ್ ಆಫ್ ಸಮಥಿಂಗ್ ಎಲ್ಲ ಕಮ್ಮಿ ಆಗಿದ್ರೆ, ಸೊ ನಿಮಗೆ ಲ್ಯಾಕ್ ಆಫ್ ತುಂಬ ಪ್ರೋಟೀನ್ಸ್ ಎಲ್ಲ ಕಮ್ಮಿ ಆಗಿದೆ, ಎನ್ರಿಚ್ ಮಾಡ್ಕೋಬೇಕು ನಿಮ್ಮ ಬಾಡಿನ, ನಿಮ್ಮ ಒಂದು ಇಮ್ಯುನಿಟಿ ಪವರ್ನ ಇನ್ಕ್ರೀಸ್ ಮಾಡಬೇಕು ಅಂತಂದರೆ ಈ ಒಂದು ರೆಸಿಪಿ ತುಂಬಾ ಚೆನ್ನಾಗಿ ಹೆಲ್ಪ್ ಆಗುತ್ತೆ ನಿಮಗೆ. ಸೊ ನಿಮ್ಮ ಒಂದು ಡಯಟ್ನ ಮೇಂಟೈನ್ ಮಾಡೋಕ್ಕೆ ಎಕ್ಸಲೆಂಟ್ ಅಂತ ಹೇಳ್ಬೋದು. ಈ ಒಂದು ರೆಸಿಪಿನ ನೀವು ಮನೆಯಲ್ಲಿ ಪುಟ್ಟ ಮಕ್ಕಳಿಗೆ, ಸ್ಕೂಲ್ಗೆ ಹೋಗೋ ಮಕ್ಳಿಗೂ ಅಷ್ಟೇ ಆಗಿರ್ಬೋದು, ಕಾಲೇಜ್ ಮಕ್ಳಿಗಾಗಿರ್ಬೋದು, ಮನೆಯಲ್ಲಿ ಡಯಾಬಿಟಿಸಿಂದ ಯಾರು ಶುಗರ್ ಅಂತ ಹೇಳ್ತೀವಲ್ಲ, ಸೊ ಡಯಾಬಿಟಿಸ್ ಆಗಿರ್ಬೋದು, ಹಾರ್ಟ್ ಪ್ರಾಬ್ಲಮ್ ಯಾರಿಗೆ ಏನಾದರೂ ಸ್ವಲ್ಪ ಆರೋಗ್ಯದಲ್ಲಿ ಹೆಲ್ತಲ್ಲಿ ನಾವು ಅಪ್ಸ್ ಡೌನ್ಸ್ ನೋಡ್ತಾ ಇದ್ದರೆ, ಸೊ ಈ ಒಂದು ಫುಡ್ನ ನೀವು ನಿಮ್ಮ ಡೈಲಿ ಲೈಫಲ್ಲಿ ಒನ್ ಟೈಮ್ ನೀವು ಕನ್ಸ್ಯೂಮ್ ಮಾಡೋದ್ರಿಂದ ಅದು ನಿಮಗೆ ಫುಡ್ ಒಂದು ಹೆಲ್ತಿ ಡಯಟ್ನ ಮೇಂಟೈನ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸ್ಟಾರ್ಟಿಂಗ್ ಡೇಸಲ್ಲಿ ನಿಮಗೆ ತಿನ್ನೋಕ್ಕೆ ಸ್ವಲ್ಪ ಕಹಿ, ಸ್ವಲ್ಪ ಅಂಟಂಟು ಥರ ಫೀಲ್ ಆಗುತ್ತೆ, ತಿನ್ನೋಕ್ಕೆ ಒಂದು ಸ್ವಲ್ಪ ಸಪ್ಪೆ ಥರ ಫೀಲ್ ಆಗುತ್ತೆ. ಸೊ ಅದಕ್ಕೆ ನಿಮಗೆ ಇಷ್ಟ ಆಗಿರೋಂಥ ಇಂಗ್ರೀಡಿಯೆಂಟ್ಸ್ನ ನೀವು ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ನಿಮ್ಮ ಡಯಟ್ನ ಮೇಂಟೈನ್ ಮಾಡ್ಬೋದು. ಇವಾಗ ಪುಟ್ಟ ಮಕ್ಕಳಿಗೆ ಸರಿಯೆಲ್ಲ ತಿನ್ನಿಸ್ತಾರಲ್ಲ, ಆ ಮಕ್ಕಳಿಗೂ ಸಹ ಇದನ್ನು ತಿನ್ನಿಸ್ಬೋದು. ಯಾಕಂದರೆ ನಾವು ಇದರಲ್ಲಿ ಓನ್ಲಿ ಡ್ರೈ ಫ್ರೂಟ್ಸು ಮತ್ತು ಆ ಒಂದು ಓಟ್ಸ್ ಯೂಸ್ ಮಾಡೋದ್ರಿಂದ ನಮಗೆ ತುಂಬ ಹೆಲ್ದಿಯಾಗಿರುತ್ತೆ. ಇದು ಓಟ್ಸ್ ಬಂದು ರಿಚ್ ಇನ್ ಪ್ರೋಟೀನ್. ನಿಮ್ಮ ಒಂದು ಕೊಲೆಸ್ಟ್ರಾಲ್ ಹಾಗೆ ಒಂದು ಏನಿದೆ ಅಪ್ಸ್ ಆ್ಯಂಡ್ ಡೌನ್ಸ್ ಏನಿದೆ ನಿಮ್ಮ ಹೆಲ್ತಲ್ಲಿ, ಅದನ್ನು ಈಕ್ವಲ್ ಬ್ಯಾಲೆನ್ಸ್ಡ್ ಡಯಟ್ ಆಗಿರೋಕ್ಕೆ ಈ ಒಂದು ಓಟ್ಸ್ ರೆಸಿಪಿ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಬಿಲೀವ್ ಮಿ ಗೈಸ್, ನಿಮಗೆ ಈವನ್ ಫಾರ್ ಗರ್ಲ್ಸ್ ಆಗಿರ್ಬೋದು, ತುಂಬ ಹಾರ್ಮೋನಲ್ ಚೇಂಜಸ್ ಪ್ರಾಬ್ಲಮ್ಸ್ ಆಗೋದ್ರಿಂದ ಸ್ವಲ್ಪ ನಮ್ಮ ಹೆಲ್ತಲ್ಲಿ ಸ್ವಲ್ಪ ವೇರಿ ಆಗ್ತಾ ಇರುತ್ತೆ. ಹಾಗೆ ಈ ವರ್ಕ್ ಫ್ರಮ್ ಹೋಮ್, ವರ್ಕ್ ಫ್ರಮ್ ಆಫೀಸ್ ಯಾರೇ ಆಗಿರ್ಬೋದು, ಒಂದೇ ಕಡೆ ಕೂತು ಕೆಲಸ ಮಾಡೋದ್ರಿಂದ ಓವರ್ ಎಕ್ಸಸ್ ಆಫ್ ಹೀಟ್ ಆಗಿ ಬೇರೆ ಪ್ರಾಬ್ಲಮ್ಸ್ ಎಲ್ಲ ಇರುತ್ತೆ. ಸೊ ಬಿಲೀವ್ ಮಿ, ಅದಕ್ಕೆಲ್ಲ ಬೆಸ್ಟ್ ಅಂದರೆ ಈ ಒಂದು ಫುಡ್ನ ನಿಮ್ಮ ಡೈಲಿ ಲೈಫಲ್ಲಿ ಒನ್ ಟೈಮ್ ನೀವು ಅಡಾಪ್ಟ್ ಮಾಡಿದ್ರೆ, ಬಿಲೀವ್ ಮಿ, ನೆಕ್ಸ್ಟ್ ಲೆವೆಲ್ ನೀವೇ ನಂಬೋಕ್ಕಾಗಲ್ಲ, ಅಷ್ಟು ಚೇಂಜಸ್ ಆಗುತ್ತೆ ನಿಮ್ಮ ಒಂದು ಫುಡ್, ನಿಮ್ಮ ಒಂದು ಹೆಲ್ತಲ್ಲಿ ಏನೇ ಒಂದು ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇರ್ಬೋದಾಗಿರ್ಬೋದು, ನೀವು ಚೆನ್ನಾಗಿ ಒಂದು ಗುಡ್ ಡಯಟ್ ಅಂತ ಹೇಳ್ತೀವಲ್ವ, ಅದನ್ನು ಮೇಂಟೈನ್ ಮಾಡ್ಬೋದು. ಸೊ ಅಷ್ಟೇ ಅಲ್ಲ, ವಯಸ್ಸಾದವರಿಗೆ ಹಾಗೆ ಏನಾದರೂ ಹುಷಾರಿಲ್ಲ ಅಂದವಾಗ ಹೇಗಿದ್ರೂ ಏನು ಊಟ ತಿಂದರೂ ಹುಷಾರಿಲ್ದಾಗ ಸಪ್ಪೆ ಆಗಿರುತ್ತೆ. ಸೊ ಇದಕ್ಕೆ ಕೊಟ್ಟರೆ ಸ್ವಲ್ಪ ಬೇಗ ಚೇತರಿಸ್ಕೊತಾರೆ. ಹಾಗೆ ವಯಸ್ಸಾದವ್ರಿಗೂ ಸಹ ನಿಮ್ಮ ಮನೇಲಿ ಯಾರಾದರೂ ಏಜ್ ಪೀಪಲ್ ಇದ್ದರೆ ಅವ್ರಿಗೆ BP ಶುಗರ್ ಆ ಥರ ಏನಾದರೂ ಇದ್ರೇ ಅಂತಲ್ಲ, ಇಲ್ಲದೇ ಇದ್ರೂ ಮಾಡಿಕೊಟ್ರು ಅವ್ರು ಹೆಲ್ದಿಯಾಗಿ ಸ್ವಲ್ಪ ಕೈ ಕಾಲೆಲ್ಲ ಗಟ್ಟಿಯಾಗಿರೋದಕ್ಕೆ ಅವ್ರಿಗೆ ಹೆಲ್ಪ್ ಆಗುತ್ತೆ. ಮಕ್ಕಳಿಗೆ ಗ್ರೋತ್ಗಾಗಿರ್ಬೋದು, ಬೆಳವಣಿಗೆಗಾಗಿರ್ಬೋದು, ಅಥವಾ ವಯಸ್ಸಾದ ಮೇಲೆ ಅವ್ರಿಗೆ ಒಂದು ಸ್ಟ್ರೆಂಥನ್ ಮಾಡ್ಕೊಳಕ್ಕೆ, ಅವರ ಇಮ್ಯುನಿಟಿ ಪವರ್ ಮತ್ತೆ ಗ್ರ್ಯಾಬ್ ಮಾಡ್ಕೊಳ್ಳೋಕ್ಕೆ ಎಲ್ಲದಕ್ಕೂ ಈ ಒಂದು ರೆಸಿಪಿ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಸೊ ಐ ಹೋಪ್ ನಿಮಗೆ ಒಂದು ಟಿಪ್ಸ್, ಈ ಒಂದು ರೆಸಿಪಿ ಯೂಸ್ ಆಗುತ್ತೆ ಅಂತ ಹೇಳಿ ಈ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಎವ್ರಿ ಡೇ ಅಂತ ಇಲ್ಲದೆ ಇದ್ರೂ ಆಲ್ಟರ್ನೇಟಿವ್ ಡೇ ಅಂತ ನಿಮಗೆ ಫ್ರೀ ಇದ್ದಾಗ ಆಲ್ಟರ್ನೇಟಿವ್ ಡೇ ಒನ್ಸ್ 3 ಟೈಮ್ಸ್ ಬರೀ ಅನ್ನ ತಿನ್ನೋದು ಬದಲು, ಸೊ 1 ಟೈಮ್ ಇದನ್ನು ಈಸಿಯಾಗಿ ಜಸ್ಟ್ ಏನೂ ಇಲ್ಲ, ಒಂದು ಸಿಂಪಲ್ ಒಂದು 10 ಮಿನಿಟ್ಸು ತೊಗೊಳಲ್ಲ ಗೈಸ್, ಇದು ವೆರಿ ಕ್ವಿಕ್ಕಾಗಿ ಮುಗ್ದೋಗುತ್ತೆ. ಸೊ ಆ ರೆಸಿಪಿನ ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ಹೆಲ್ತನ್ನ ನಾವು ಕಾಪಾಡ್ದಂಗೆ ಆಗುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ಹೆಲ್ತ್ಗೋಸ್ಕರ ನಾವು ರೆಸ್ಪಾನ್ಸಿಬಿಲಿಟಿ ತೊಗೋಬೇಕು. ಸೊ ಇದೆಲ್ಲದಕ್ಕೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇದು ಯಾವ ಥರ ಮಾಡೋದು, ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕಬೇಕು, ಯಾವ್ಯಾವುದು ಇಂಗ್ರೀಡಿಯೆಂಟ್ಸ್ ಇರಬೇಕು ಅಂತ ನಿಮಗೆ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಬೇಗ ಹೋಗಿ ಯಾವ ಥರ ರೆಸಿಪಿ ಏನೇನು ಇದೆ ಅಂತ ಹೋಗಿ ಕ್ವಿಕ್ಕಾಗಿ ನಾನು ಮಾಡಿ ಆಲ್ರೆಡಿ ಆಗಿದೆ.
ಸೊ ನಿಮಗೆ ತೋರಿಸ್ಕೊಂಡು ಯಾವ ಥರ ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡೋದು ಅಂತ ತೋರಿಸ್ತೀನಿ. ಹೋಗಿ ಅದನ್ನು ಕ್ವಿಕ್ಕಾಗಿ ನೋಡಿಕೊಂಡು ಬನ್ನಿ ಬೇಗ. ಸೊ ಈಗ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕೋದು ಇದಕ್ಕೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಸೊ ಇಲ್ಲಿ ನಾನೊಂದು 4ರಿಂದ 5 ಗೋಡಂಬಿ ತೊಗೊಂಡಿದ್ದೀನಿ. ಹಾಗೆ ಅದರ ಜೊತೆಗೆ ಬಾದಾಮಿ ತೊಗೊಂಡಿದ್ದೀನಿ. ಹಾಗೆ ಇದು ಒಣ ಖರ್ಜೂರ, ಇಲ್ಲಿ ಒಣ ಖರ್ಜೂರ ತೊಗೊಂಡಿದ್ದೀನಿ, 2 ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು ನೀವು. ಹಾಗೆ ಇದು ಅಂಜೂರ ಅಂತ ನಿಮಗೆ ಗೊತ್ತಾಗಿರುತ್ತೆ. ನಿಮಗೆ ಇದರಲ್ಲಿ ಯಾವುದೊಂದು 2 ಇಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮ ಮನೇಲಿ ಯಾವುದಿದೆಯೋ ಅದನ್ನು ಯೂಸ್ ಮಾಡ್ಕೊಂಡು ನೀವು ಮಾಡ್ಬೋದು. ಸೊ ನೆಕ್ಸ್ಟ್ ಇಲ್ಲಿ ನಾನು ಡ್ರೈ ಗ್ರೇಪ್ಸ್ನ ತೊಗೊಂಡಿದ್ದೀನಿ, ನಾರ್ಮಲ್ ಗ್ರೇಪ್ಸ್ನ. ಹಾಗೆ ಇದು ಬಂದು ಪಂಪ್ಕಿನ್ ಸೀಡ್ಸ್ ಅಂತ. ಇದನ್ನೆಲ್ಲ ಆನ್ಲೈನಲ್ಲೇ ಸಿಗುತ್ತೆ ನಿಮಗೆ, ನೀವು ಆರ್ಡ್ರ್ ಮಾಡಿದ್ರೆ ಆನ್ಲೈನಲ್ಲಿ ಸಿಗುತ್ತೆ ನಿಮಗೆ. ಬೇಕಾದರೆ ನೀವು ನನ್ನ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಸೊ ಇದು ಬಂದು ಸನ್ಫ್ಲವರ್ ಸೀಡ್ಸ್ ಅಂತ ನಾವು ಹೇಳ್ತೀವಿ. ತುಂಬಾ ಹೆಲ್ತಿಗೆ ಸಖತ್ತು ಒಳ್ಳೆಯದು. ಇದು ಅಷ್ಟೇ ಆಗಿರ್ಬೋದು. ನೆಕ್ಸ್ಟ್ ಇದು ಬಂದು ಶಿಯಾ ಸೀಡ್ಸ್ ಅಂತ ಹೇಳಿ, ಇದು ಹೀಟ್ನ ನಮ್ಮ ಬಾಡಿಯಿಂದ ರಿಡಕ್ಷನ್ ಮಾಡೋಕ್ಕೆ, ಹೀಟ್ ರೆಡ್ಯೂಸ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ನಮಗೆ. ಸೊ ಇದು ಬಂದು ಲಯನ್ ಡೇಟ್ಸು. ಸೊ ಡೇಟ್ಸ್ 2 ನಾರ್ಮಲ್ಲು, ಇದು ಡ್ರೈ ಆಗಿರುವಂಥ ಡೇಟ್ಸ್ ಇದು. ಸೊ ಇದು ಹಸಿ ಡೇಟ್ಸು. ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ನ ಫಸ್ಟ್ ನಾನು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಸೊ ಇಷ್ಟನ್ನು ನಾನು ಮುಂಚೆನೇ ಹಾಲಲ್ಲಿ ಓವರ್ ನೈಟ್ ನೆನೆ ಹಾಕೋಕ್ಕೆ ಬಿಡ್ತೀನಿ. ಇದನ್ನು ಈಗ ನಾವು ಈ ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು, ಸೊ ಇದನ್ನು ನಾನು ಹಾಲು ಹಾಕಿ ನೆನೆಸ್ತಾ ಇದ್ದೀನಿ. ಜಾಸ್ತಿನೇ ಹಾಲು ಹಾಕ್ಕೋಬೋದು, ಯಾಕಂದರೆ ನೀವು ಮತ್ತೆ ಇದನ್ನ ಓಟ್ಸ್ ಪ್ರಿಪೇರ್ ಮಾಡಬೇಕಾದ್ರೆ ನೀವು ಹಾಲು ಹಾಕಲೇಬೇಕು. ಸೊ ಆವಾಗ ನಿಮಗೆ ಹಾಲು ಮತ್ತು ಅದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಆವಾಗ ನೀವು ಇದನ್ನು ಹಾಕಿ ಇಟ್ಕೋಬೋದು. ಸೊ ಇದನ್ನು ಓವರ್ ನೈಟ್ ನೆನೆ ಹಾಕೋಕ್ಕೆ ಬಿಡಬೇಕು. ಎಲ್ಸ್ ನೀವೇನಾದರೂ ಆಫ್ಟರ್ನೂನ್ಗೆ ಇದನ್ನು ಪ್ರಿಪೇರ್ ಮಾಡ್ತಾಯಿದ್ದೀರಿ ಅಂತ ಆದರೆ, ಮಾರ್ನಿಂಗ್ ನೀವು ಬ್ರೇಕ್ಫಾಸ್ಟ್ ಆದಮೇಲೆ ಇದನ್ನು ಸೋಕ್ ಮಾಡಿದ್ರು ಸಾಕು. ಹಾಲಲ್ಲಿ ನೆನೆ ಹಾಕೋದು ಇಷ್ಟ ಇಲ್ಲ ನಿಮಗೆ ಅಂತ ಆದರೆ ನೀರಲ್ಲಿ ಸಹ ನೀವು ನೆನೆಸ್ಕೋಬೋದು, ಏನು ಸೋಕ್ ಮಾಡ್ಬೋದು. ನಿಮಗೆ ಯಾವುದ್ರಲ್ಲಿ ಕಂಫರ್ಟಬಲ್ ಇದೆಯೋ ನೀವು ಅದರಲ್ಲಿ ಮಾಡ್ಕೋಬೋದು, ಯಾವುದೇ ರೀತಿಯಾದಂಥ ಅಬ್ಜೆಕ್ಷನ್ ಇಲ್ಲ. ನೆಕ್ಸ್ಟು ನೀವು ಫ್ರೂಟ್ಸ್ ಯಾವುದಾದ್ರೂ ಯೂಸ್ ಮಾಡ್ಬೋದು. ನೀವು ಬನಾನೂ ಅಷ್ಟೇ, ಪಚ್ಚಬಾಳೆಹಣ್ಣು ಅಂತಾರಲ್ಲ ಅದಾದರೂ ಸರಿ, ಯಾಲಕ್ಕಿ ಬಾಳೆಹಣ್ಣು ಯಾವುದಾದ್ರೂ ಸರಿ, ನಿಮಗೆ ಯಾವ್ದು ಕಂಫರ್ಟಬಲ್, ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನೇ ಯೂಸ್ ಮಾಡ್ಬೋದು ನೀವು. ಸೊ ನಾನು ಯಾವಾಗಲೂ ರೆಗ್ಯುಲರಾಗಿ ಒಂದು ಬನಾನಾ ಮತ್ತು ಆ್ಯಪಲ್ನ ಯೂಸ್ ಮಾಡ್ತೀನಿ. ಸೊ ಪೊಮೊಗ್ರನೇಟು ಇವತ್ತು ವಿಡಿಯೋದಲ್ಲಿ ತೋರಿಸಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಪೊಮೊಗ್ರನೇಟು ಯೂಸ್ ಮಾಡ್ಬೋದು, ನನಗೆ ಅದು ಬಿಡಿಸಿ ಎಲ್ಲ ಸ್ವಲ್ಪ ಕಷ್ಟ ಅಂದ್ಬಿಟ್ಟು ಜಸ್ಟ್ ನಾನು ಆ್ಯಪಲ್ನ ಮತ್ತು ಬನಾನಾ ಯೂಸ್ ಮಾಡ್ತೀನಿ. ಸೊ ಇವತ್ತು ಎಕ್ಸ್ಟ್ರಾ ಅಡಿಷನ್ ಆಗಿ ಒಂದು ಪಪ್ಪಾಯನೂ ಮನೇಲಿತ್ತು. ಸೊ ಹಾಗೆ ಅದನ್ನು ತೋರಿಸೋಣ. ಯಾವುದೇ ಫ್ರೂಟ್ಸ್ ಆಗಿರ್ಬೋದು, ಯಾವ ಫ್ರೂಟ್ಸ್ನಾದರೂ ನೀವು ಮಿಕ್ಸ್ ಮಾಡಿಕೊಂಡು ನೀವು ಇದನ್ನು ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿ ಹೆಲ್ದಿ ಫುಡ್ ಆಗಿರುತ್ತೆ. ಸೊ ಪರ್ ಡೇ ಒನ್ಸ್ ಆದ್ರೂ ಈ ಥರ ಒಂದು ಹೆಲ್ತಿ ಫುಡ್ ತಿನ್ನೋದ್ರಿಂದ ನಮ್ಮ ವಿಟಮಿನ್ಸ್, ನಮ್ಮ ಬಾಡಿ ಏನಿದೆ, ನಮಗೆ ಒಂದು ವಿಟಮಿನ್ಸ್ ಏನು ನೆಸೆಸಿಟಿ ಇದೆ ನಮ್ಮ ಬಾಡಿಗೆ, ಅದನ್ನೆಲ್ಲನೂ ಒಂದು ಲೆವೆಲಿಗೆ ಮ್ಯಾನೇಜ್ ಮಾಡುತ್ತೆ. ಸೊ ಇಷ್ಟ ಫ್ರೂಟ್ಸ್ನ ಇವತ್ತು ನಾನು ಯೂಸ್ ಮಾಡ್ತಿದ್ದೀನಿ. ನಿಮಗೆ ಎಕ್ಸ್ಟ್ರಾ ಅಡಿಷನ್ ಆಗಿ ಇನ್ನೂ ಬೇರೆ ನಿಮಗೇನಾದ್ರೂ ಬೇರೆ ಫ್ರೂಟ್ಸ್ ಇಷ್ಟ ಆಗಿದ್ರೆ ನೀವು ಅದನ್ನು ಸಹ ಆ್ಯಡ್ ಮಾಡ್ಕೋಬೋದು. ಸೊ ನಾವಿಲ್ಲಿ ಫಸ್ಟ್ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ಸೊ ಒಂದು ಪ್ಯಾನ್ ತೊಗೊಂಡಿದ್ದೀನಿ ನಾನು. ಇದು ಬೇಗ ನಿಮಗೆ ತಳ ಅಂಟುತ್ತೆ. ಸೊ ಅದಕ್ಕೋಸ್ಕರ ನಿಮಗೆ ಬೇಕಾಗಿರೋಂಥ ನೋಡಿ ನಾರ್ಮಲ್ ಪ್ಯಾನ್, ಯಾವುದು ಡ್ರೈ ಆಗಲ್ಲ ಆ ಥರದ್ದು ತೊಗೊಳ್ಳಿ. ಸೊ ಆದಮೇಲೆ ನಾನು ಈ ಓಟ್ಸ್ನ ಒಂದು ಬಾಕ್ಸ್ಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊಂಡಿರ್ತೀನಿ. ಸೊ ನಾನು ಯೂಸ್ ಮಾಡ್ತಿರೋದು ಇಲ್ಲಿ ಬಂದು ಸಫೋಲಾ ಓಟ್ಸ್. ನಿಮಗೆ ಯಾವ್ದು ಬೇಕೋ, ನಿಮ್ಗೆ ಯಾವ್ದು ಕಂಫರ್ಟಬಲೋ ಅದನ್ನ ನೀವು ಯೂಸ್ ಮಾಡ್ಬೋದು. ಸೊ ನೋಡಿ, ಇದು ತುಂಬಾ ಜಾಸ್ತಿ ಆಗುತ್ತೆ ಕ್ವಾಂಟಿಟಿ. ಸೊ ನೋಡಿ ಈ ನಾರ್ಮಲ್ ಈ ಸ್ಪೂನಲ್ಲಿ ನಾನು 1 ಸ್ಪೂನ್ ಅಷ್ಟೇ ಹಾಕ್ತಾ ಇರೋದು, ಬಟ್ ಅದು ತುಂಬ ಎಕ್ಸಸ್ ಆಗುತ್ತೆ ಅದೇ. ಸೊ ಫಸ್ಟ್ ಇಲ್ಲಿ ಹಾಲು ಇಟ್ಟಿದ್ದೀನಿ. ಸೊ ಇದನ್ನು ಕಾಯಕ್ಕೆ ಹಾಕ್ಬಿಡೋಣ. ಸೊ ಅದು ಲೈಟಾಗಿ ಒಂದು ಸ್ವಲ್ಪ ಕಾಯಿಲಿ, ಹಾಲು ಹಸಿ ಅಲ್ವಾ, ಸೊ ಸ್ವಲ್ಪ ಲೈಟಾಗಿ ಕಾಯಿಲಿ. ಜಸ್ಟ್ ಇದರಲ್ಲಿ ನಾನು 1 ಸ್ಪೂನ್ ಅಷ್ಟೇ ಯೂಸ್ ಮಾಡೋದು. ತುಂಬ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ, ನೀವೇ ಅಬ್ಸರ್ವ್ ಮಾಡಿ ನೋಡ್ಬೋದು. ಕ್ವಾಂಟಿಟಿ ಜಾಸ್ತಿ ಆಗುತ್ತೆ, ಯಾಕಂದರೆ ನಾವು ಇಲ್ಲೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕೋದ್ರಿಂದ ತುಂಬ ಜಾಸ್ತಿ ಆಗುತ್ತೆ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಮತ್ತೆ ನಾನು ತೋರಿಸ್ಬಿಡ್ತೀನಿ. ಸೊ ಅಲ್ಲಿ ಓಟ್ಸ್ ತೊಗೊಂಡಿದ್ದೀನಿ ನಾನು. ಹಾಗೆ ಕಟ್ ಮಾಡಿಟ್ಟಿರೋ ಪಪ್ಪಾಯ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನಾನು ಮನೇಲಿ ಪಪ್ಪಾಯ ಇತ್ತು ಅಂತ ಯೂಸ್ ಮಾಡ್ತಾಯಿದ್ದೀನಿ. ಸೊ ಪಪ್ಪಾಯ ತೊಗೊಂಡಿದ್ದೀನಿ. ಹಾಗೆ ಬನಾನಾ ತೊಗೊಂಡಿದ್ದೀನಿ. ಹಾಗೆ ನೀಟಾಗಿ ಚಾಪ್ ಮಾಡಿ ಸ್ಮಾಲಾಗಿ ಆ್ಯಪಲ್ ತೊಗೊಂಡಿದ್ದೀನಿ. ಹಾಗೆ ಪೊಮೊಗ್ರನೇಟ್ನೂ ಅಷ್ಟೇ, ದಾಳಂಬ್ರಿನ ನೀಟಾಗಿ ಬಿಡಿಸಿ ಅದನ್ನು ಇಟ್ಟಿದ್ದೀನಿ. ಸೊ ಅದನ್ನು ಯೂಸ್ ಮಾಡ್ತಿದ್ದೀನಿ. ಹಾಗೆ ನಾನು ಫಸ್ಟೇ ತೋರಿಸ್ದಾಗೆ ನೀಟಾಗಿ ಎಲ್ಲ ಡ್ರೈ ಫ್ರೂಟ್ಸ್ನು ನಾನು ಸೋಕ್ ಮಾಡಿ ಆಲ್ರೆಡಿ ನೈಟೇ ಇಟ್ಟಿದ್ದೆ. ಸೊ ಅದನ್ನು ನಾನು ಇಲ್ಲಿ ತೊಗೊಂಡಿದ್ದೀನಿ ಇದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ. ಸೊ ಅದನ್ನು ತೊಗೊಂಡಿದ್ದೀನಿ. ನೋಡ್ಬೋದು ನೀವು ಎಷ್ಟು ನೀಟಾಗಿ ನೆಂದಿದೆ. ಚಿಯಾ ಸೀಡ್ಸ್ ಏನಿದೆ ಅದೆಲ್ಲ ಫುಲ್ ಬಬಲ್ ಟೈಪಲ್ಲಿ ಆಗಿರುತ್ತೆ. ಲೆಟ್ ಮಿ ಶೋ ಯು ಸ್ಪೂನ್.
ಸ್ಪೂನಲ್ಲಿ ತೋರಿಸ್ಬಿಡ್ತೀನಿ ನೋಡಿ. ತುಂಬ ಚೆನ್ನಾಗಿ ಆಗಿದೆ. ಫುಲ್ ಎಲ್ಲನೂ ನೀಟಾಗಿ ಹಾಲಲ್ಲಾಗಿರ್ಬೋದು ನೀರಲ್ಲಾಗಿರ್ಬೋದು, ನಿಮ್ಗೆ ಯಾವುದು ಇಷ್ಟನೋ ಅದರಲ್ಲಿ ನೆನೆಸ್ಬೋದು ನೀವು. ಸೊ ನೀಟಾಗಿ ಅದು ಸೋಕಾಗಿ ಫುಲ್ ಎಲ್ಲ ದಪ್ಪ ದಪ್ಪ ಆಗಿದೆ. ಸೊ ಅದ್ರ ಜೊತೆಲಿ ನಾನು ಜೇನುತುಪ್ಪ ತೊಗೊಂಡಿದ್ದೀನಿ. ಸೊ ಇನ್ ಕೇಸ್ ನಿಮಗೆ ಜೇನುತುಪ್ಪ ಬೇಡ, ನಿಮ್ಗೆ ಅದೇ ಥರನೇ ತಿಂತೀರಿ ಅಂತಂದರೆ ತಿನ್ಬೋದು. ಇನ್ ಕೇಸ್ ಯಾರಿಗಾದರೂ ಬೇಕಾದರೆ ಆ್ಯಡ್ ಮಾಡ್ಕೋಬೋದು ಅಂತ ನಾನು ಹೇಳಿ ಇದನ್ನು ತೋರಿಸ್ತಾ ಇದ್ದೀನಿ. ಸೊ ಜೇನುತುಪ್ಪ ತೊಗೊಂಡಿದ್ದೀನಿ. ಸೊ ಈಗ ಲೈಟಾಗಿ ಹಾಲು ಸ್ವಲ್ಪ ಬಿಸಿ ಆಗಿದೆ. ಸೊ ಅದಕ್ಕೆ ಜಸ್ಟ್ ನಾನು ಒಂದೇ ಒಂದು ಸ್ಪೂನಷ್ಟು ಓಟ್ಸ್ ಹಾಕ್ತೀನಿ. ನೋಡಿದರೆ ತುಂಬ ಜಸ್ಟ್ 1 ಸ್ಪೂನ್ ಅಷ್ಟು ಓಟ್ಸ್ ಹಾಕ್ತೀನಿ. ನೋಡ್ಬೋದು ನೀವೇ ಅದು ಎಷ್ಟು ಎಕ್ಸಸ್ ಆಗುತ್ತೆ. ಅಷ್ಟೇ ಹಾಕೋದು ನಾನು, ಸಾಕು ನನಗೆ. ನಾನು ಒಬ್ಬಳೇ ತಿನ್ನೋದ್ರಿಂದ ಜಸ್ಟ್ 1 ಸ್ಪೂನ್ ಹಾಕಿದ್ದೀನಿ. ಅದು ಜಾಸ್ತಿ ಆಗುತ್ತೆ ಗಾಯ್ಸ್, ಸೊ ಹಾಗಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ 1 ಸ್ಪೂನ್ ಅಷ್ಟು ಹಾಕಿದ್ದೀನಿ ಅಷ್ಟೇ ನಾನು ಇವಾಗ. ಅದು ಹಾವೇ ಆಗ್ತಾರೆ, ಅದಕ್ಕೆ ಕಾಣಿಸ್ತಾ ಇಲ್ಲ ಆ್ಯಕ್ಚುಲಿ. ಆಲ್ರೆಡಿ ಅದೊಂದು ಸ್ವಲ್ಪ ಎಲ್ಲ ಆಗಿದೆ. ಹಾಲು ನಾನು ಯಾವಾಗಲೂ ಟೀ ಕಾಫಿನೂ ಕುಡಿಯೋದಿಲ್ಲವಲ್ಲ, ಸೊ ಹೀಗಾದರೂ ಸ್ವಲ್ಪ ಬಾಡಿಗೆ ಸೇರುತ್ತೆ ಅನ್ನೋದಕ್ಕೋಸ್ಕರ ನಾನು ಹಾಲು ಯೂಸ್ ಮಾಡ್ತಾಯಿದ್ದೀನಿ. ಹಾಲು ಯೂಸ್ ಮಾಡಬೇಕು ಅಂತ ನೆಸೆಸಿಟಿ ಇಲ್ಲ. ನಾವು ಇದರ ಜೊತೆಗೆ ನೀರು ಯೂಸ್ ಮಾಡಿದ್ರೆ ಸಾಕು. ಸೊ ನೋಡಿ, ಸ್ವಲ್ಪ ಬಾಯ್ಲ್ ಆಗಬೇಕು, ಅದು ನೀಟಾಗಿ ಸ್ವಲ್ಪ ಬೇಯಬೇಕು. ಸ್ವಲ್ಪ ಇದನ್ನು ಬೇಯಕ್ಕೆ ಬಿಡೋಣ. ಸೊ ನೋಡಿ, ಅದು ಈ ಒಂದು ಫಾರ್ಮ್ಯಾಟಿಗೆ ಬಂದಿದೆ. ಸೊ ನೋಡ್ಬೋದು ನೀವು, ಈ ಥರ ಅದು ಆಗಿದೆ. ಸೊ ಇದಕ್ಕೆ ನಾನು ಏನೇನು ಡ್ರೈ ಫ್ರೂಟ್ಸ್ ಇಟ್ಟಿದ್ನಲ್ವಾ, ಸೊ ಇದಕ್ಕೆ ನಾನು ಏನೇನು ಡ್ರೈ ಫ್ರೂಟ್ಸ್ನ ಸೋಕ್ ಮಾಡಿ ಇಟ್ಟಿದ್ನಲ್ವಾ, ಸೊ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಅದನ್ನು ಹಾಲಲ್ವಾ, ಸೊ ಅದಕ್ಕೆ ನೀಟಾಗಿ ಸ್ವಲ್ಪ ಅದನ್ನು ಬಾಯ್ಲ್ ಆಗುತ್ತೆ ಅನ್ನೋದಕ್ಕೋಸ್ಕರ ಅದನ್ನು ಆ್ಯಡ್ ಮಾಡ್ಕೊತೀನಿ. ಆ್ಯಡ್ ಮಾಡಿ ನೀಟಾಗಿ ಮಿಕ್ಸ್ ಮಾಡೋಣ. ನೋಡ್ಬೋದು ಶಿಯಾ ಸೀಡ್ಸ್ ಎಲ್ಲ ಎಷ್ಟು ನೀಟಾಗಿ ಸೋಕ್ ಆಗಿದೆ. ಓವರ್ ನೈಟ್ ಸೋಕ್ ಮಾಡಿದ್ದಕ್ಕೆ ಈ ಥರ ಆಗುತ್ತೆ. ಸೊ ಇದು ತಿನ್ನೋಕ್ಕೆ ತುಂಬಾ ಸಖತ್ ಟೇಸ್ಟಿಯಾಗಿರುತ್ತೆ. ಖರ್ಜೂರ ಆಗಿರ್ಬೋದು, ಅಂಜೂರ ಆಗಿರ್ಬೋದು, ಆ ಒಂದು ಪಂಪ್ಕಿನ್ ಸೀಡ್ಸ್ ಎಲ್ಲ ಅದೊಂದು ಸ್ವಲ್ಪ ಫುಲ್ ಕ್ರಂಚಿ ಆಗೆಲ್ಲ ಇರುತ್ತೆ. ಚೆನ್ನಾಗಿರುತ್ತೆ ಟೇಸ್ಟ್ ಮಾಡೋಕ್ಕೆ. ಮಕ್ಕಳಿಗೆ ಆಗಿರ್ಬೋದು, ದೊಡ್ಡವ್ರು ಯಾರೇ ತಿನ್ನೋಕ್ಕೂ ಒಂಥರ ಫುಲ್ಲು ಇದೆಲ್ಲ ಹಾಕೋದು ಏನಕ್ಕೆ ಹಾಕ್ತೀವಿ ಅಂತಂದರೆ ಅದು ಫುಲ್ಲು ಟೇಸ್ಟಿಯಾಗಿ ಬಾಯಲ್ಲೆಲ್ಲ ಸಿಗ್ತಾ ಇರುತ್ತೆ. ಸೊ ಹಾಗಾಗಿ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸೊ ನೋಡ್ಬೋದು, ಈ ಥರ ಇನ್ನು ಸ್ವಲ್ಪ ಬಾಯ್ಲ್ ಆಗಲಿ. ಸೊ ಇದು ನೋಡ್ಬೋದು ನೀವು, ನಾನು ಜಸ್ಟ್ 1 ಸ್ಪೂನ್ ಅಷ್ಟೇ ಓಟ್ಸ್ ಹಾಕಿರೋದು. ಬಟ್ ಎಷ್ಟಾಗಿದೆ ಅಂದರೆ 2 ಮೆಂಬರ್ಸ್ ತಿನ್ಬೋದು. ಸೊ ಅಷ್ಟಾಗಿದೆ. ಆಲ್ಮೋಸ್ಟ್ ಈಗ 50% ಅಲ್ಲ 90% ಕಂಪ್ಲೀಟ್ ಆಗಿದೆ. ಸೊ ಇದು ನೀಟಾಗಿ ಬಾಯ್ಲ್ ಆಗ್ತಾಯಿದೆ. ಇದನ್ನು ಆಫ್ ಮಾಡೋಕ್ಕೆ ಮುಂಚೆ ಫ್ರೂಟ್ಸ್ ಏನಿದೆ ಅದನ್ನು ಹಾಕ್ಬಿಟ್ಟು ನೀಟಾಗಿ ಒಂದ್ಸತಿ ಮಿಕ್ಸ್ ಮಾಡಿಬಿಡೋಣ. ಸೊ ಇಲ್ಲಿ ಗೈಸ್ ನಾನು ಯಾವುದೇ ರೀತಿಯಾದಂಥ ಹನಿ ಯೂಸ್ ಮಾಡ್ತಾ ಇಲ್ಲ. ನನಗೆ ಆ ಒಂದು ಹನಿ ಫ್ಲೇವರ್ ಇಷ್ಟ ಆಗಲ್ಲ. ಸೊ ಹಾಗಾಗಿ ಬೇರೆ ಏನಕ್ಕಾದರೂ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಸೊ ನಿಮಗೆ ಇನ್ ಕೇಸ್ ನಿಮಗೆ ಬೇಕಾದರೆ ನೀವು ಆ್ಯಡ್ ಮಾಡ್ಕೋಬೋದು. ಇದರ ಜೊತೆ ಹನಿ ಆ್ಯಡ್ ಮಾಡಿಕೊಂಡ್ರೆ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಇಲ್ಲ. ನೀಟಾಗಿ ಬಾಯ್ಲ್ ಆಗ್ತಾಯಿದ್ದಲ್ಲ. ಸೊ ಈಗ ಒಂದೇ ಫ್ರೂಟ್ಸ್ನ ಆ್ಯಡ್ ಮಾಡ್ತಾ ಹೋಗೋಣ. ಸೊ ಫಸ್ಟ್ ಆ್ಯಪಲ್ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಸೊ ನೆಕ್ಸ್ಟ್ ಪೊಮೊಗ್ರನೇಟ್. ಸೊ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಎಸ್, ಈಗ ಸ್ಟವ್ ಆಫ್ ಮಾಡಿ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಕೈಲಿ ಕ್ಯಾಮ್ರಾ ಇಟ್ಕೊಂಡು ನನ್ನ ಕೈಯಲ್ಲಿ ಮಾಡ್ತಾ ಇರೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಮನೇಲಿ ಯಾರೂ ಇಲ್ಲ, ಸೊ ಹಾಗಾಗಿ. ನೆಕ್ಸ್ಟ್ ನಾನಿಲ್ಲಿ ಪಪ್ಪಾಯ ಮತ್ತು ಬನಾನನ ಮೇಲೆ ಹಾಕ್ತೀನಿ. ಸೊ ಅದು ಹಾಕಿ ಮಿಕ್ಸ್ ಮಾಡೋದ್ರಿಂದ ಒಂಥರ ಆಗುತ್ತೆ. ಸೊ ಹಾಗಾಗಿ ಗ್ಯಾಸ್ ಮೇಲೇ ಬೇಡ, ಸ್ವಲ್ಪ ಬೆಚ್ಚಗೆ ಆಮೇಲೆ ಹಾಕ್ತೀನಿ. ಸೊ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ತೋರಿಸ್ತೀನಿ, ಬನ್ನಿ. ಸೊ ನೋಡ್ಬೋದು ನೀವು ಇಲ್ಲಿ ಎಷ್ಟು ಕಲರ್ಫುಲ್ಲಾಗಿ ಆಗಿದೆ. ಸೊ ಇದನ್ನು ಎಲ್ಲರೂ ನೋಡೋಕೆ ಅಷ್ಟೇ ತಿನ್ನೋದಕ್ಕೂ ತುಂಬ ಇಷ್ಟಪಡ್ತಾರೆ. ಸೊ ಮನೇಲಿ ಮಕ್ಕಳಿಗಾಗಿರ್ಬೋದು ತುಂಬ ಕ್ರಿಯೇಟಿವಿಟಿ ಆಗಿರುತ್ತೆ ಅವರಿಗೆ ತಿನ್ನೋದಕ್ಕಾಗಿರ್ಬೋದು. ಆ ಒಂದು ಫ್ರೂಟ್ಸ್ ಎಲ್ಲ ನಮಗೆ ಜೊತೆಲಿ ಸಿಗ್ತಾ ಇರೋದಕ್ಕೋಸ್ಕರ ನಮಗೆ ಸ್ವೀಟ್ ಕಹಿ ಅಂತ ಸ್ವಲ್ಪ ಗಂಜಿ ಥರ ಅಂತ ಅನ್ಸುತ್ತೋ ಫೀಲ್ ಕಮ್ಮಿ ಆಗುತ್ತೆ. ಇದೆಲ್ಲ ತಿಂತಾ ಇದ್ರೆ ಒಂದು ಸ್ವಲ್ಪ ಅದು ಕ್ರಂಚಿ ಆಗಿ ಎಲ್ಲ ಚೆನ್ನಾಗಿರುತ್ತೆ. ಸೊ ನೀವು ತಿನ್ಬೋದು ಅದನ್ನು ಆರಾಮಾಗಿ. ಸೊ ನಾನು ಯಾವಾಗಲೂ ನೇಚರ್ನ ಎಂಜಾಯ್ ಮಾಡ್ಕೊಂಡು ತಿನ್ನೋಕ್ಕೆ ಇಷ್ಟಪಡ್ತೀನಿ. ಸೊ ನೀವು ಬನ್ನಿ ನನ್ನ ಜೊತೆ ಎಂಜಾಯ್ ಮಾಡಿ. ನೋಡಿದ್ರಲ್ಲ ಯಾವ ಥರ ರೆಸಿಪಿ ಮಾಡೋದು ಅಂತ. ವೆರಿ ಕ್ವಿಕ್, ಜಸ್ಟ್ 5 ಮಿನಿಟ್ಸು ತೊಗೊಳಲ್ಲ ಅಂತ ಅನಿಸುತ್ತೆ. ಸೊ ನಿಮಗೆ ಯಾವ ಥರ ಕ್ವಾಂಟಿಟಿ ಬೇಕೋ, ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟಕ್ಕೆ ಮಾತ್ರ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ ಇವತ್ತು ಮಾಡಿರೋ ವಿಡಿಯೋ.
ಸೊ ಇಷ್ಟೇ ಇವತ್ತು ಒಂದು ಸ್ಮಾಲ್ ಒಂದು ಟಿಪ್ಸ್ನ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಅಷ್ಟೇ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಥ್ಯಾಂಕ್ ಯು ಸೋ ಮಚ್. ಲಾಟ್ಸ್ ಆಫ್ ಲವ್. ಬಾಯ್. ಟೇಕ್ ಕೇರ್.